ಇದೆ. ಅಷ್ಟೇ ಮನಸ್ಸಲ್ಲಿ ಒಂದು ರೀತಿಯಾದ ವೇದನೆ ಆಗ್ತಿದೆ. ಯಾಕೆಂದ್ರೆ ಫಾದರ್ ಚೆಸ್ರ ಅವರು ನನ್ನನ್ನ ಚಿಕ್ಕಂದಿನಿಂದ ನೋಡ್ತಾ ಬಂದಿದ್ದಂತಹ ವ್ಯಕ್ತಿತ್ವ. ಅವರ ಎಲ್ಲ ಪ್ರಾಜೆಕ್ಟ್ಸಲ್ಲೂ ಮೊದಲಿಂದನೂ ನನಗೆ ಹಾಡುಗಳನ್ನ ಕೊಟ್ಟು ನನಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಅಂಡ್ ಒಂದು ಅದ್ಭುತವಾದ ಒಂದು ಬಾಂಧವ್ಯ ಇತ್ತು. ಬಟ್ ಈಗ ಅವ್ರಿಲ್ಲ ಅಂತ ನೆನ್ಸ್ಕೊಂಡಾಗ ನಿಜವಾಗ್ಲೂ ನನಗೆ ಅದು ಇನ್ಫ್ಯಾಕ್ಟ್ ನನಗೆ ಕಾಲ್ ಬಂದಾಗ ಈ ಪ್ರಾಜೆಕ್ಟ್ ಬಗ್ಗೆ ಮಾತಾಡ್ಬೇಕು, ಈ ಪ್ರಾಜೆಕ್ಟ್ ಅಲ್ಲಿ ಹಾಡ್ಬೇಕು ಅಂತ ಕಾಲ್ ಬಂದಾಗ ನಾನು ಓಕೆ ಇನ್ನೊಂದ್ಸಲ ಫಾದರ್ ಚೆಸ್ರ ನೋಡ್ಬೋದು ಅನ್ನೋ ಒಂದು ಖುಷಿಯಲ್ಲಿದ್ದೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಈ ಸಂದರ್ಭದಲ್ಲಿ ಪಾರೇಖ್ ಅವರು ಒಳಗ್ ಬಂತು, ನಾನು ಹೇಳಿದೆ ಈ ತರ ಇದೆ ಅಂತ ಹೇಳಿದೆ. ಅವಾಗ ಅವ್ರು ಹೇಳಿದ್ರು ಓನ್ಲಿ ಒನ್ ವರ್ಡ್, ದ ಶೋ ಮಸ್ಟ್ ಗೋ ಆನ್. ನಿಜವಾಗ್ಲೂ ಅದು ಅವ್ರು ಯಾವ ಘಳಿಗೆಯಲ್ಲಿ ಹೇಳಿದ್ರು ಗೊತ್ತಿಲ್ಲ. 5 ಹಾಡುಗಳು, ಆ 5 ಹಾಡುಗಳು ಕೂಡ 5 ಉಸಿರು ತರ ಆಗೋಯ್ತು, ಅಷ್ಟು ಬೇಗ ಆಗೋಯ್ತು. ಯಾಕೆಂದ್ರೆ ಕಂಪೋಸಿಂಗ್ ಮಾಡಿರುವಂತಹ ರೀತಿ ಇರ್ಬೋದು, ಅದನ್ನ ಬರೆದಿರುವಂತಹ ರೀತಿ ಇರ್ಬೋದು, ಒಟ್ಟಾರೆ ಈ ಇಡೀ ವಾತಾವರಣ ಏನಿದೆ ಇಲ್ಲಿ ರೆಕಾರ್ಡ್ ಮಾಡುವಂಥದ್ದು, ಸರ್ ರೆಕಾರ್ಡ್ ಮಾಡುವಂಥದ್ದು ಆಗಿರ್ಬೋದು, ಫಾದರ್ ಚೆಸ್ರ ಅವರ ಒಂದು ಪ್ರೀತಿ ಇರ್ಬೋದು, ನಮ್ಮೆಲ್ಲರ ಒಂದು ಗೆಳೆತನ ಏನಿರ್ಬೋದು, ಮತ್ತೆ ತುಂಬಾ ಒಂದು ಸಿಂಗರ್ಸ್ ಕಾಂಪೋಸಿಷನ್. ಯಾಕಂದ್ರೆ ಒಬ್ಬ ಗಾಯಕನಿಗೆ ಯಾವಾಗಿದ್ರು ಆ ಕಾಂಪೋಸಿಷನ್ ಮುದ್ದಾಗಿದ್ದಾಗ, ಒಂದು ಸಲೀಸಾಗಿದ್ದಾಗ ಹಾಡುಗಳು ತಾನಾಗೆ ಅಂದ್ರೆ ದ ಸಾಂಗ್ಸ್ ಗೆಟ್ ಸಂಗ್ ಅಂತ ಹೇಳ್ತಾರೆ. ದ ಸಿಂಗರ್ ಡಸಂಟ್ ಸಿಂಗ್ ಇಟ್, ದ ಸಾಂಗ್ಸ್ ಗೆಟ್ ಸಂಗ್ ಅಂತ ಹೇಳ್ತಾರೆ. ಆ ರೀತಿ ಈ 5 ಹಾಡುಗಳು ಕೂಡ ಒಂದು ರೀತಿ ನೀರು ಕುಡ್ದಂಗೆ ಚಕ್ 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 ಅಂತ ಆಗೋಯ್ತು. ಸೊ ಈ ಸಂದರ್ಭದಲ್ಲಿ ನಾನು ಇಡೀ ನಮ್ಮ ಟೀಮ್ಗೆ ನಾನು ಕೃತಜ್ಞತೆಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ನಾನು ಕೊಡೋದಿಕ್ಕೆ ಇಷ್ಟಪಡ್ತೀನಿ, ಶುಭಾಶಯಗಳನ್ನ ನೀಡೋದಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಫಾದರ್ ಚೆಸ್ರ ಅವರ ಒಂದು ನೆನಪಿನಲ್ಲಿ ಈ ಒಂದು ಕೆಲಸಗಳು ನಡೀತಾ ಇದೆ ಅಂಡ್ ಮುಂದೆ ಕೂಡ ನಡೆಯುತ್ತೆ. ಸೊ ಸತತವಾಗಿ ನಾವೆಲ್ಲ ಇರೋವರೆಗೂ ಕೂಡ ಈ ಒಂದು ಕಾರ್ಯ ನಡೀತಾನೆ ಇರಲಿ, ನಿರ್ವಿಘ್ನವಾಗಿ ನಡೀತಾ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊತಾ ಇದ್ದೀನಿ. ಪ್ರೇಸ್ ದ ಲಾರ್ಡ್ ಅಂಡ್ ಥ್ಯಾಂಕ್ ಯು ಸೋ ಮಚ್. ಉಸಿರಲ್ಲೂ ನುಡಿದ ಶತ್ರುವ ಕ್ಷಮಿಸುವ ನುಡಿಯ ಶಿಲುಬೆ ಹೊತ್ತು ನಡೆದ ಕಲ್ವಾರಿ ಗಿರಿಯ ತನಕ ಕೊನೆ ಉಸಿರಲ್ಲೂ ನುಡಿದ ಶತ್ರುವ ಕ್ಷಮಿಸುವ ನುಡಿಯ ಯೇಸುವೇ ದೇವನೇ ನಿನ್ನಂತೆ ಪ್ರೀತಿಸ ಕಲಿಸು. ಯೇಸುವೇ ದೇವನೇ ನಿನ್ನಂತೆ ಕ್ಷಮಿಸಲು ಕಲಿಸು. ಸ್ವರೂಪಿ ತಾನಾದರೂ ದೇವರ ಪದವಿ ತನಗಿದ್ದರು ತನ್ನನ್ನೇ ಬರಿದು ಮಾಡಿಕೊಟ್ಟು ದಾಸರ ರೂಪ ಧರಿಸಿಕೊಂಡು ನಮ್ಮಲ್ಲಿ ಬಂದ ದೀನ ಪ್ರಭು ಭೂಮಿಗೆಲ್ಲ ಬೆಳಕಾದ ದಿವ್ಯ ಪ್ರಭು ಶಿಲುಬೆ ಹೊತ್ತು ನಡೆದ ಕಲ್ವಾರಿ ಗಿರಿಯ
ತನಕ ಕೊನೆ ಉಸಿರಲ್ಲೂ ನುಡಿದ ಶತ್ರುವ ಕ್ಷಮಿಸುವ ನುಡಿಯ ಯೇಸುವೇ ದೇವನೇ ನಿನ್ನಂತೆ ಪ್ರೀತಿಸ ಕಲಿಸು ಯೇಸುವೇ ದೇವನೇ ನಿನ್ನಂತೆ ಕ್ಷಮಿಸಲು ಕಲಿಸು ಗೋಧಿಯ ಕಾಳು ಮಣ್ಣಾಗದೆ ನೂರ್ಮಡಿ ಫಲವನ್ನು ನೀಡುವುದೇ ಮಾನವ ಪುತ್ರನು ಮಡಿಯದಿರೆ ಲೋಕವು ಜೀವವ ಪಡೆಯುವುದೇ ಮೂಡಲಿ ಜಗದಲ್ಲಿ ಹೊಸ ಬೆಳಕು ನಿಸ್ವಾರ್ಥ ತ್ಯಾಗದ ಹೊಸ ಹಸಿರು ಶಿಲುಬೆ ಹೊತ್ತು ನಡೆದ ಕಲ್ವಾರಿ ಗಿರಿಯ ತನಕ ಕೊನೆ ಉಸಿರಲ್ಲೂ ನುಡಿದ ಶತ್ರುವ ಕ್ಷಮಿಸುವ ನುಡಿಯ ಯೇಸುವೇ ದೇವನೇ ನಿನ್ನಂತೆ ಪ್ರೀತಿಸ ಕಲಿಸು